Hello students, welcome to the statistics class. In the previous chapter, that is organization of data, we studied about different types of data, that is primary data and secondary data, the definition of investigation, the definition of statistical investigation, who is an enumerator, an investigator, a respondent, and different methods of collecting primary data, different sources of secondary data, what is census enumeration, what is sample survey, difference between these two, and various types of errors. So these are all the concepts that we looked into the previous sessions. So continuing with the definition given by Crockston and Cowden, that is, statistics is science of collection, presentation, analysis, and interpretation of numerical data. In the previous chapter, we focused on the first keyword, collection. In this chapter, we focus on the second keyword, that is organization or presentation of data. So, what is classification? Let's look at it. Classification of data. According to Professor Horace Sechrist, classification is the process of arranging the data into sequences and groups according to their common characteristics or separating them into different but related parts. So suppose you have a data of 100 patients, okay, or 100 people with their respective blood groups. So you have 100 data points. So all of them are random. So you, as you know, there are different blood groups like AB positive, A positive, B positive, O positive, AB negative, B negative, A negative, O negative. So this group of 100 people consists of all kind of persons or people with all kind of blood groups. So this is jumbled, this is a messed, okay, this is a raw data. Now you have to arrange it in a certain way that you can easily recognize who is what. So what you do is you start making categories. So in blood groups there will be two types, positives and negatives. So positives will be having four sections here, AB, A, B and O. In negatives, AB, A and O. So you go on adding the people to the group to which they belong to. Okay. Ega AB negative idarna AB negative section da haktire. B positive idarna B positive section da haktire. A positive idarna A positive section da haktire. A negative idarna A negative section da haktire. Hinga maadi neevu en maartire aa 100 mandinnu ee 8 category olaga sariyagi ಯಾರ್ಯಾರು ಯಾವ್ಯಾವ ಭಾಗಕ್ಕೆ ಸಂಬಂಧಪಟ್ಟಿರ್ತಾರೆ ಅಲ್ಲಿ ಅವ್ರನ್ನ ಅಸೈನ್ ಮಾಡಿರ್ತೀರಿ. ಹಿಂಗಾಗಿ ನಿಮಗೆ ನಿಮ್ಗೆ ಈಸಿಲಿ ಗುರುತಾಗ್ಬಿಡ್ತದೆ. ಈಗ ನಿಮ್ಗೆ ಯಾರ ಬಂದು ಕೇಳಿದ್ರೆ ಈಗ 100 ಮಂದಿ ಒಳಗೆ ಓ ನೆಗೆಟಿವ್ ಇದ್ದವ್ರು ಎಷ್ಟು ಮಂದಿ ಇದ್ದಾರೆ ಅಂದ್ರೆ ನಿಮ್ಮ ಪಟಕ್ನ ಓ ನೆಗೆಟಿವ್ ಸೆಕ್ಷನ್ ಕೌಂಟ್ ಮಾಡಿ ಹೇಳ್ಬೋದು. ಓ ನೆಗೆಟಿವ್ ಒಳಗೆ 5 ಮಂದಿ ಇದ್ದಾರೆ, ಎ ನೆಗೆಟಿವ್ ಎಷ್ಟು ಮಂದಿ ಇದ್ದಾರೆ ಆ ಸೆಕ್ಷನ್ ನೀವು ನೋಡಿ ಹೇಳ್ಬೋದು ಅಲ್ಲಿ. ಸೊ ಎ ನೆಗೆಟಿವ್ ಒಳಗೆ ಇಬ್ಬರು ಮಂದಿದ್ದಾರೆ, ಬಿ ಪಾಸಿಟಿವ್ ಬ್ಲಡ್ ಗ್ರೂಪ್ ನ ರೆಸ್ಟ್ ಮಾಡ್ತಾರೆ. ಸೊ ಬಿ ಪಾಸಿಟಿವ್ ಕಾಲಮ್ ಚೆಕ್ ಮಾಡ್ತೀರಿ, ಅಲ್ಲೇ 15 ಮಂದಿ ಸಿಗ್ತಾರೆ. ಸೊ 15 ಮಂದಿ ಬಿ ಪಾಸಿಟಿವ್ ಬ್ಲಡ್ ನ ಇದ್ದಾರೆ. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ನಿಮ್ ಕಡೆ ಇರುವಂತ ಡೇಟಾ ಅದೇ ಇರ್ತದೆ, ರಾ ಡೇಟಾ ಇರ್ತದ. ಸೊ ಆ ರಾ ಡೇಟಾನ ಹಿಂಗ ಸರಿಯಾಗಿ ಹೊಂದಿಸಿಡ್ತೀರಿ. ಹೊಂದಿಸಿಟ್ಟಾಗ ನಿಮ್ಗೇನಾಗ್ತದೆ, ಈಸಿಲಿ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತದೆ. ಓಕೆ, ಸೊ ಪ್ರೊಫೆಸರ್ ಹೊರೆಸ್ ಸೆಕ್ರಿಸ್ಟ್ ಅವರ ಡೆಫಿನೇಷನ್ ಈ ರೀತಿ ಹೇಳ್ಬೋದು. So classification is the process of arranging the data into sequences and groups according to their common characteristics. So ಇಲ್ಲಿ ಆ ಗ್ರೂಪ್ ನಾಗ ಏನ್ ಆಯಾ ವ್ಯಕ್ತಿಗಳು ಇರ್ತಾರೆ, ಸೊ ಅವ್ರೆಲ್ಲಾರನೂ ಕಾಮನ್ ಏನಪ್ಪಾ ಅಂದ್ರೆ ಅವ್ರ ಬ್ಲಡ್ ಗ್ರೂಪ್ ಸೇಮ್ ಇರ್ತದೆ. ಸೊ ಇದು ಕಾಮನ್ ಕ್ಯಾರೆಕ್ಟರಿಸ್ಟಿಕ್. ಆರ್ ಸೆಪರೇಟಿಂಗ್ ದಮ್ ಇನ್ ಟು ಡಿಫ್ರೆಂಟ್ ಬಟ್ ರಿಲೇಟೆಡ್ ಪಾರ್ಟ್. ಓಕೆ, ನೆಕ್ಸ್ಟ್ ದ ಆಕ್ಚುಯಲ್ ಡೆಫಿನೇಷನ್. Classification is the process of arranging the data into groups or classes according to common characteristics possessed by the items of the data. That is, sorting of different items
on the basis of similar characteristics possessed by the items constituting in the data. ಈಗ ಉದಾಹರಣೆಗೆ ಸ್ಕೂಲ್ನಾಗ ನೋಡ್ರಿ, ಒಂದು ಸ್ಕೂಲ್ನಾಗ 1000 ಸ್ಟೂಡೆಂಟ್ಸ್ ಇರ್ತಾರ. ಸೊ 1000 ಸ್ಟೂಡೆಂಟ್ಸ್ ಎಲ್ಲರೂ ಒಂದ ಏಜ್ನವರು ಅಥವಾ ಒಂದ ಇದ್ರವ್ರು ಇರ್ತಾರನ ಸ್ತರದವ್ರು ಇರ್ತಾರನ ಇಲ್ಲ. ಸೊ ಸ್ಕೂಲ್ನಾಗ ಎಲ್ಲಾರನು ಹೆಂಗ್ ಡಿವೈಡ್ ಮಾಡಿ ಎಲ್ಲಾರನು ಹೆಂಗ್ ಗ್ರೂಪ್ ಮಾಡಿರ್ತಂದ್ರ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದವ್ರಿಗೆ ಒಂದ್ ಬೇರೆ ಕ್ಲಾಸ್ ಕೊಟ್ಟಿರ್ತದ, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದವ್ರನ್ನ ಬೇರೆ ಕ್ಲಾಸ್ನಾಗ ಕೂಡಿಸಿರ್ತದೆ, ಥರ್ಡ್ ಸ್ಟ್ಯಾಂಡರ್ಡ್ ಇದ್ದವ್ರನ್ನ ಬೇರೆ ಕ್ಲಾಸ್ನಾಗ ಕೂಡಿಸಿರ್ತದೆ, ಟೆಂತ್ ಸ್ಟ್ಯಾಂಡರ್ಡ್ ಇದ್ದವ್ರನ್ನ ಬೇರೆ ಕ್ಲಾಸ್ನಾಗ ಕೂಡಿಸಿರ್ತದೆ. ಅದ ಮತ್ತೆ ಕ್ಲಾಸ್ನೇ ಬರೀ ಹಂಗ ರ್ಯಾಂಡಮ್ಲಿ ಕೂಡಿಸಿರಂಗಿಲ್ಲ. ಸೊ ಈಗ ಅವ್ರ ಹೆಸರನ್ನ ಒಂದ್ ರೋಲ್ ನಂಬರ್ ಕೊಟ್ಟಿರ್ತದ, ಅವ್ರ ಹೆಸರನ್ನ ಅಲ್ಫಾಬೆಟಿಕಲಿ ಅರೇಂಜ್ ಮಾಡ್ಕೋತ ಹೋಗಿರ್ತಾರ ಎ ಟು ಝೆಡ್ ಆರ್ಡರ್ನಾಗ. ಓಕೆ, ಒಂದ್ ರೋಲ್ ನಂಬರ್ ಕೊಟ್ಟಿರ್ತಾರ. ಸೊ ಇದಕ್ಕೆ ಏನಂತಾರ, ಪ್ರೊಸೆಸ್ ಆಫ್ ಅರೇಂಜಿಂಗ್ ದ ಡೇಟಾ ಇನ್ ಟು ಗ್ರೂಪ್ಸ್ ಆರ್ ಕ್ಲಾಸಸ್ ಅಕಾರ್ಡಿಂಗ್ ಟು ದ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್ ಪೊಸೆಸ್ಡ್ ಬೈ ದ ಐಟಮ್ಸ್ ಆಫ್ ದ ಡೇಟಾ. ಸೊ ಟೆಂತ್ ಸ್ಟ್ಯಾಂಡರ್ಡ್ ಹುಡುಗರ್ನೆಲ್ಲ ಒಂದ್ ಕ್ಲಾಸ್ನಾಗ ತಗೊಂಡ್ರೆ ಅವ್ರ ನೋಡು ಕಾಮನ್ ಏನಪ್ಪ ಅಂದ್ರೆ ದೇ ಏಜಸ್ ಆರ್ ಸೇಮ್ ಆರ್ ದೇ ಬಿಲಾಂಗ್ ಟು ದ ಸೇಮ್ ಗ್ರೂಪ್. ಸೊ ಅವ್ರನ್ನಲ್ಲಿ ಮತ್ತೆ ಅರೇಂಜ್ ಮಾಡ್ತಾರೆ. ಓಕೆ, ಸೊ ದ ಕ್ಲಾಸಿಫಿಕೇಶನ್ ಇಸ್ ಪ್ರೊಸೆಸ್ ಆಫ್ ಅರೇಂಜಿಂಗ್ ದ ಡೇಟಾ ಟು ಗ್ರೂಪ್ಸ್ ಆಫ್ ಕ್ಲಾಸಸ್ ಅಕಾರ್ಡಿಂಗ್ ಟು ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್ ಪೊಸೆಸ್ಡ್ ಬೈ ದ ಐಟಮ್ಸ್ ಆಫ್ ದ ಡೇಟಾ. ಸೊ ಒಂದು ಕೊಟ್ಟಂತಹ ರಾ ಡೇಟಾದಾಗ ಅದನ್ನ ಅರೇಂಜ್ ಮಾಡುದು, ಅದರೊಳಗಿರೋ ಐಟಮ್ಸ್ ನ ದೊಡ್ಡ ದೊಡ್ಡ ಏನು ಸಿಮಿಲಾರಿಟೀಸ್ ಇರ್ತಾವ ಆ ಸಿಮಿಲಾರಿಟಿಗಳನ್ನೆಲ್ಲ ಒಂದ ಕಡೆ ತಂತಂದು ಅದನ್ನ ಒಂದು ಭಾಗ ವಿಭಾಗಗಳೊಳಗೆ ಮಾಡಿಡುದು. ಸೊ ಇದಕ್ಕ ಕ್ಲಾಸಿಫಿಕೇಶನ್ ಕರಿತೇವೆ. ದ ಮೇನ್ ಆಬ್ಜೆಕ್ಟಿವ್ ಆಫ್ ಕ್ಲಾಸಿಫಿಕೇಶನ್ ಆರ್, ಸೊ ಕ್ಲಾಸಿಫಿಕೇಶನ್ ಮಾಡ್ಲಿಕ್ಕೆ ಮುಖ್ಯ ಉದ್ದೇಶ ಏನು, ಕ್ಲಾಸಿಫಿಕೇಶನ್ ಮಾಡುವಂತ ಉದ್ದೇಶ ಏನಪ್ಪ. ಸೊ ನಮ್ಗೆ ತಗೊಂಡ್ಬಾರ ಫಸ್ಟ್ ಒನ್ to reduce the size of the data. Classification reduces the vast voluminous data into handy size. ಈಗ ನಿಮ್ಗೆ ಎರಡು ಉದಾಹರಣೆ ಕೊಟ್ಟೆ, ಒಂದು ಬ್ಲಡ್ ಗ್ರೂಪ್, ಪೇಷಂಟ್ ಗಳ ಬ್ಲಡ್ ಗ್ರೂಪ್. ಸೊ ಅಲ್ಲಿ ನೋಡ್ರಿ, 100 ಮಂದಿದು ರ್ಯಾಂಡಮ್ ಡೇಟಾ ಇರ್ತದ ನಿಮ್ ಕಡೆ. ಈಗ ಅದು ಯಾವ ಆರ್ಡರ್ ನಾಗ ಇರ್ಬೋದು, ಎ ಬಿ ಒ ನೆಗೆಟಿವ್ ಒ ಬಿ ಒ ಪಾಸಿಟಿವ್ ಎ ಬಿ ನೆಗೆಟಿವ್ ಎ ಪಾಸಿಟಿವ್ ಎ ನೆಗೆಟಿವ್ ಹಿಂಗ ರ್ಯಾಂಡಮ್ ಆರ್ಡರ್ ನಾಗ ಇರ್ತದೆ. ಸೊ ನೀವೇನ್ ಮಾಡಿದ್ರಿ, 8 ಸೆಕ್ಷನ್ ಮಾಡಿದ್ರಿ ಅಲ್ಲಿ. ಪಾಸಿಟಿವ್ಸ್ ಬೇರೆ ನೆಗೆಟಿವ್ಸ್ ಬೇರೆ, ಪಾಸಿಟಿವ್ಸ್ ನಾಗ 4 ಬರ್ತಾವ, ನೆಗೆಟಿವ್ಸ್ ನಾಗ 4 ಬರ್ತಾವ. ಸೊ ಹಿಂಗ 8 ಸೆಕ್ಷನ್ ಮಾಡಿ ಆಯಾ ಸೆಕ್ಷನ್ ಸಂಬಂಧಪಟ್ಟಂತಹ ವ್ಯಕ್ತಿಗಳನ್ನ ಆಯಾ ವಿಭಾಗದಾಗ ಹಾಕ್ಬಿಟ್ರಿ ನೀವು. ಸೊ ಅಲ್ಲಿ ಏನ್ ಮಾಡಿದ್ರಿ, ಡೇಟಾ ಸೈಜ್ ರೆಡ್ಯೂಸ್ ಮಾಡಿದ್ರಿ ನೀವು. ಅದ 100 ರ್ಯಾಂಡಮ್ ಡೇಟಾನ 8 ಕಾಲಮ್ ನಾಗ 8 ಸೆಕ್ಷನ್ ನಾಗ ನೀವು ಅದನ್ನ ಸಣ್ಣ ಮಾಡ್ಬಿಟ್ರಿ. ಸೊ ಅಲ್ಲೇ ನಿಮ್ಗೆ ಗುರುತು ಹಾಕ್ಲಿಕ್ಕೆ ಈಸಿ ಆಗ್ಬಿಡ್ತದೆ ಯಾರು ಎದಕ್ಕೆ ಸಂಬಂಧಪಟ್ಟಿರ್ತಾರಂತೆ. ಕ್ಲಾಸಿಫಿಕೇಶನ್ ಸೆಕೆಂಡ್ ಒನ್, ಟು ಬ್ರಿಂಗ್ ಸಿಮಿಲಾರಿಟೀಸ್ ಟುಗೆದರ್. ಸೊ ಕ್ಲಾಸಿಫಿಕೇಶನ್ ಸಿಂಪ್ಲಿಫೈಸ್ ದ ಡೇಟಾ ಬೈ ಅರೇಂಜಿಂಗ್ ಸಿಮಿಲಾರಿಟೀಸ್ ಅಂಡ್ ಡಿಸಿಮಿಲಾರಿಟೀಸ್ ಕಂಟೈನ್ಡ್ ಇನ್ ದ ಡೇಟಾ. ಸೊ ಕ್ಲಾಸಿಫಿಕೇಶನ್ ಏನ್ ಮಾಡ್ತದೆ, ಒಂದು ರಾ ಡೇಟಾದ ಒಳಗ ಆಯಾ ಐಟಮ್ಸ್ ಸಿಮಿಲರ್ ಐಟಮ್ಸ್ ಒಂದ್ ಕಡೆ ಮಾಡ್ತದೆ. ಸೊ ಅಲ್ಲಿ ನಿಮ್ಗೆ ಗುರುತಾಗ್ಬಿಡುತ್ತೆ ಡಿಫ್ರೆನ್ಸ್, ಇದ್ರ ನಡುವೆ ಏನ್ ಡಿಫ್ರೆನ್ಸ್ ಅದ, ಇದ್ರ ನಡುವೆ ಏನ್ ಡಿಫ್ರೆನ್ಸ್ ಅದ, ಆಯಾ ಯೂನಿಟ್ ಗಳ ನಡುವೆ ಏನೇನ್ ಡಿಫ್ರೆನ್ಸ್ ಅವ ನಿಮ್ಗೆ ಗುರುತಾಕೋತ್ ಹೋಗ್ತದೆ. ಓಕೆ, ಥರ್ಡ್ ಪಾಯಿಂಟ್, ಟು ಫೆಸಿಲಿಟೇಟ್ ಕಂಪ್ಯಾರಿಸನ್. ಕ್ಲಾಸಿಫಿಕೇಶನ್ ಹೆಲ್ಪ್ಸ್ ಇನ್ ಕಂಪ್ಯಾರಿಸನ್ ಆಫ್ ಡೇಟಾ ಕ್ಯಾರೆಕ್ಟರಿಸ್ಟಿಕ್ಸ್. ಸೊ ಒಂದ್ಸಲ ನೀವು ಡೇಟಾನ ಕ್ಲಾಸಿಫೈ ಮಾಡಿದ್ರೆ ನಿಮ್ಗೆ ಅಲ್ಲಿ ಹೋಲಿಕೆ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಈಗ ಉದಾಹರಣೆಗೆ ಯಾವ ಯಾವ ಬ್ಲಡ್ ಗ್ರೂಪ್ ನೋಡ್ ಜಾಸ್ತಿ ಇದಾರೆ, ಯಾವ ಬ್ಲಡ್ ಗ್ರೂಪ್ ನೋಡ್ ಬಹಳ ಕಡಿಮೆ ಇದ್ದಾರೆ, ಇದನ್ನ ನೀವು ಹೊಲಿಸ್ಕೊಂಡು ಹೇಳ್ಬೋದು ಆಯಾ ಸೆಕ್ಷನ್ಸ್ ಅನ್ನ. ಸೊ ಪಾಸಿಟಿವ್ ಬ್ಲಡ್ ಗ್ರೂಪ್ ಇದ್ದವ್ರು ಬಹಳ ಮಂದಿ ಇದ್ದಾರೆ, ನೆಗೆಟಿವ್ ಬ್ಲಡ್ ಗ್ರೂಪ್ ಇದ್ದವ್ರು ಬಹಳ ಕಡಿಮೆ ಮಂದಿದ್ದಾರೆ, ಅದು ನಿಮ್ಗಲ್ಲೇ ಕಂಪೇರ್ ಮಾಡಿದಾಗ ಗುರ್ತಾಗ್ತದೆ. ನೆಕ್ಸ್ಟ್, ಟು ಗಿವ್ ಇಂಪಾರ್ಟೆನ್ಸ್ ಟು ಸಿಗ್ನಿಫಿಕೆಂಟ್ ಫೀಚರ್ ಆಫ್ ದ ಡೇಟಾ. ಸೊ ಒಂದು ಡೇಟಾದಾಗ ಯಾವ ಮುಖ್ಯ ಅಂಶಗಳು ಇರ್ತಾವ ಅವನ್ನ ಇಲ್ಲೇ ಹೈಲೈಟ್ ಮಾಡ್ಲಿಕ್ಕೆ ಕ್ಲಾಸಿಫಿಕೇಶನ್ ಹೆಲ್ಪ್ ಮಾಡ್ತದೆ. ಓಕೆ, ಲಾಸ್ಟ್ ಪಾಯಿಂಟ್, ಟು ಎನೇಬಲ್ ಫರ್ದರ್ ಸ್ಟಾಟಿಸ್ಟಿಕಲ್ ಅನಾಲಿಸಿಸ್. ಒಂದ್ಸಲ ನೀವು ಡೇಟಾನ ಸರಿಯಾಗಿ ಹೊಂದಿಸ್ಕೊಂಡು ಇಟ್ಕೊಂಡ್ರಿ ಅಂತ ತಿಳ್ಕೊರಿ, ಅವಾಗ ನಿಮ್ಗೆ ಮುಂದೆ ಸ್ಟಾಟಿಸ್ಟಿಕಲ್ ಅನಾಲಿಸಿಸ್ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ಈಗ ಒಂದು ಟೇಬಲ್, ಈಗ ಒಂದು ರಾ ಡೇಟಾ ಕೊಟ್ಟಿರ್ತಾರೆ, ಸೊ ಆ ರಾ ಡೇಟಾ ನೀವು ಒಂದು ಟೇಬಲ್ ಫಾರ್ಮ್ನ ಹಾಕಿಟ್ರೆ ಆ ಟೇಬಲ್ ಈಗ ನೀವು ಮ್ಯಾಥಮೆಟಿಕಲ್ ಸ್ಟಾಟಿಸ್ಟಿಕಲ್ ಫಾರ್ಮುಲಾಸ್ ಯೂಸ್ ಮಾಡ್ಬೋದು, ಮೀನ್ ಮೀಡಿಯನ್ ಮೋಡ್ ಎಟ್ಸೆಟ್ರಾ. ಸೊ ಈ ಫಾರ್ಮುಲಾಗಳನ್ನ ಯೂಸ್ ಮಾಡಿ ಉತ್ತರ ತೆಗೆದು ಆ ಉತ್ತರದಿಂದ ಮೀನಿಂಗ್ ಫುಲ್ ಕನ್ಕ್ಲೂಷನ್ಸ್, ನಿಮ್ಗೇನ್ ಬೇಕು ಆ ಉತ್ತರದಿಂದ ನಿಮ್ಗೇನೊಂದು ಕನ್ಕ್ಲೂಷನ್ ಬೇಕು ಆ ಕನ್ಕ್ಲೂಷನ್ ಅನ್ನ ನೀವು ತಕ್ಕೋಬಹುದು. ಸೊ ಅದರ ಅದನ್ನ ಮಾಡ್ಲಿಕ್ಕೆ ನಿಮ್ಗೆ ಕ್ಲಾಸಿಫಿಕೇಶನ್ ಹೆಲ್ಪ್ ಮಾಡ್ತದೆ. ಸೊ ದೀಸ್ ಆರ್ ದಿ ಆಬ್ಜೆಕ್ಟಿವ್ಸ್ ಆಫ್ ಕ್ಲಾಸಿಫಿಕೇಶನ್ಸ್. ಓಕೆ.